ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಬೊಂಬಾಟ್ ಕಿಚನ್. ಬೊಂಬಾಟ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ಒಂದು ಚಾನಲ್ನಲ್ಲಿ ತಮ್ಮ ಮುಂದೆ ನಾವು ವೆರೈಟಿ ಆದಂತಹ ಅಡುಗೆಗಳನ್ನು ನಾವು ಪರಿಚಯಿಸ್ತಾ ಇದ್ದೇವೆ. ಇವತ್ತು ನಾವು ಮಾಡುತ್ತಿರುವುದು ಸ್ಪೆಷಲ್ ದಿಲ್ವಾಲೆ ಶೇಕ್ ಅಥವಾ ಟೆಂಡರ್ ಶೇಕ್. ಭಾರತದ ಕೆಲವು ನಗರಗಳಲ್ಲಿ ಮಾತ್ರ ವಿರಳವಾಗಿ ಸಿಗುವಂತಹ ಈ ಶೇಕ್ ನಿಮ್ಮ ಮನೆಯಲ್ಲೇ ಹೇಗೆ ಈಸಿಯಾಗಿ ಮಾಡಬಹುದು ಅಂತ ಹೇಳಿ ನಾವು ನಿಮಗೆ ತೋರಿಸ್ತೀವಿ. ಬನ್ನಿ ಹೋಗೋಣ. ಇದಕ್ಕಾಗಿ ನಾವು ಮೊದಲು ಒಂದು ಒಳ್ಳೆಯ ಗಂಜಿ ಇರುವ ಎಳ್ನೀರನ್ನು ತೆಗೆದುಕೊಳ್ಬೇಕು. ಇದರಲ್ಲಿರುವ ಗಂಜಿಯನ್ನು ತೆಗೆಯಲು ಇದನ್ನು ಈ ರೀತಿ ನಾವು ಕಟ್ ಮಾಡ್ತಾ ಇದ್ದೇವೆ, ಯಾಕೆಂದರೆ ನಾವು ಫೈನಲ್ ಪ್ರಿಪರೇಷನ್ಗಾಗಿ ಈ ತೊಂಡನ್ನು ನಾವು ಬಳಸ್ತಾ ಇದ್ದೇವೆ. ಇದರಲ್ಲಿರುವ ಗಂಜಿಯನ್ನು ತೆಗಿಬೇಕು. ಇದನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಜಾರ್ಗೆ ಹಾಕಬೇಕು. ml ನಷ್ಟು ಫ್ರೀಸ್ ಆಗಿರುವ ಹಾಲು ಹಾಕಬೇಕು. ಸ್ವಲ್ಪ ನೀರು ಹಾಕಿ, ಬೇಕಾದರೆ ಎಳ್ನೀರಲ್ಲಿರುವ ನೀರು ಕೂಡ ಹಾಕ್ಬೋದು. ಇನ್ನು ಬೇಕಾದಷ್ಟು ಸಕ್ಕರೆಯನ್ನು ಹಾಕಿ, ಜೊತೆಗೆ ಅರ್ಧ ಆ್ಯಪಲ್ ಕೂಡ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ. ಇನ್ನು ಇದನ್ನು ಶೇಪ್ ಮಾಡೋದಕ್ಕಾಗಿ ನಾನು ಕಟ್ ಮಾಡ್ತಾ ಇದ್ದೇನೆ. ಕೆಳಭಾಗದಲ್ಲಿ ಈ ರೀತಿ ಕಟ್ ಮಾಡಿ ಜಾರ್ನಿಂದ ಶೇಕನ್ನು ಇದಕ್ಕೆ ಹಾಕಿ ಇದರ ಮೇಲೆ ಸಣ್ಣದಾಗಿ ತುರಿದಿರುವ ಗೋಡಂಬಿ ಬಾದಾಮ್ ಹಾಕ್ತಾ ಇದ್ದೇನೆ. ಸಣ್ಣದಾಗಿ ತುರಿದಿರುವ ಆ್ಯಪಲ್ ಹಾಗೂ ದಾಳಿಂಬೆಯನ್ನು ಹಾಕಿ ಅದರ ಮೇಲೆ ಫ್ರೆಶ್ ಕ್ರೀಮ್ ಹಾಕ್ತಾ ಇದ್ದೇನೆ. ಈಗ ಸೂಪರ್ ಬೊಂಬಾಟ್ ಆಗಿರುವ ದಿಲ್ವಾಲೆ ಶೇಕ್ ರೆಡಿಯಾಗಿದೆ. ಟೇಸ್ಟ್ ಹೇಗಿದೆ ನೋಡೋಣ. ಜೊತೆಗೆ ಬರಬೇಕು. ಚೆನ್ನಾಗಿದೆ, ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್, ಹೇಗಿತ್ತು ಇವತ್ತಿನ ವಿಡಿಯೋ? ದಿಲ್ವಾಲೆ ಶೇಕ್ ಒಂದು ಸೂಪರ್ ಆಗಿತ್ತು. ಖಂಡಿತವಾಗಿ ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಲೇಬೇಕು. ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇದೇ ತರಹದ ವೆರೈಟಿ ಕುಕಿಂಗ್ ವಿಡಿಯೋಗಳಿಗಾಗಿ ಈ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋಲಿ ಸಿಗೋಣ. ಬಾಯ್ ಬಾಯ್.